ಸ್ವಿಗ್ಗಿನಲ್ಲಿ ನನ್ಗೆ ಯಾವತ್ತೂ ತ್ರಿಬಲ್ ಆರ್ಡರ್ಗಳು ಬಿದ್ದಿರ್ಲಿಲ್ಲ. ಬೆಳಗ್ಗೆನೆ ನೋಡಿದ್ರೆ ನಮ್ಮ ಮನೇಲಿ ಗ್ಯಾಸ್ ಖಾಲಿ ಆಗಿತ್ತು. ಅಣ್ಣನ್ ಫೋನ್ ಮಾಡಿದೆ, ಅಣ್ಣ ಗೋಡನ್ಗೆ ಕರೆದಿದ್ರು, ಹೋಗಿದ್ದೆ. ಇಲ್ಲಿ ನೋಡಿದ್ರೆ ಗ್ಯಾಸ್ಗಳು ಜನಸಾಗರ ಇತ್ತು. ನನ್ ಗ್ಯಾಸ್ನ ಎತ್ಕೊಂಡ್ಬಿಟ್ಟು ನಾನ್ ಮನೆ ಕಡೆ ಬಂದೆ. ಅವ್ರಿಗೆ ಯಾಕೆ ಶ್ರಮ ಅಂತ ನಾನೇ ತಗೊಂಡ್ ಬಂದ್ಬಿಟ್ಟಿದ್ದೆ. ನೆನ್ನೆ ಸ್ವಿಗ್ಗಿ ಮಾಡುವಾಗ ಬ್ರೇಕ್ ಲೆಚ್ ವೈರ್ ಕಿತ್ತೋಗಿತ್ತಂತ ರಿಪೇರಿಗೆ ಅಂತ ಬಂದ್ಬಿಟ್ಟಿದ್ದೆ. ನನ್ನ ಲೈಫಲ್ಲಿ ಗಾಡಿ ಬಂದಾದ್ಮೇಲೆ ನನಗಂತೂ ಎಕ್ಸ್ಪೆನ್ಸಸ್ ಆಗ್ತಾ ಇಲ್ಲ ಈ ಗಾಡಿಯಿಂದ. ತುಂಬಾ ಥ್ಯಾಂಕ್ ಯು ಸ್ಪೆಂಡರ್. ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ. ನಾ ಸಾಯೋವರೆಗೂ ಬರೆಯಲ್ಲ ಚಿನ್ನ. ಥ್ಯಾಂಕ್ ಯು. ಗಾಡಿ ರೆಡಿ ಮಾಡಾದ್ಮೇಲೆ ನಾನು ಹೋಗಿದ್ದೆ ರ್ಯಾಪಿಡೋನ ಪೋರ್ಟರ್ ಮಾಡ್ಕೊಂಡು ಬರೋಣ ಅಂತ. ಒಳ್ಳೆ ಕಮ್ಮಿ ಮಾಡ್ಕೊಂಡು ಮನೆಗಡೆ ಬಂದೆ. ಸಾಯಂಕಾಲ ಸ್ವಿಗ್ಗಿಗೆ ಬಂದ್ಬಿಟ್ಟಿದ್ದೆ. 20 ರೂಪಾಯಿ ಟಿಪ್ಸ್ ನೋಡಿ ಖುಷಿ ಆಯ್ತು. ಸಾರಿ ಇಲ್ಲಿ ತಪ್ಪು ನಂದೇ ಇತ್ತು ಗೈಸ್. ಮ್ಯಾಕ್ಡೊನಾಲ್ಡ್ಸ್ ಅವರು ತುಂಬಾನೇ ಕಾಯಿಸ್ಬಿಟ್ಟಿದ್ರು ಆರ್ಡರ್ನ. ಅದನ್ನು ಪಿಕ್ ಮಾಡ್ಕೊಂಡ್ಬಿಟ್ಟು ಕಸ್ಟಮರ್ ಲೊಕೇಶನ್ ಕಡೆ ಹೋಗುವಾಗ ಈ ಅಕ್ಕನ ನೋಡಿ ಗೈಸ್. ಇವ್ರ ಪಾಪ ಅವ್ರಕೋಸ್ಕರ ಬಾಗಲ್ ತೆಗೆದ್ರು, ನಾನು ಗ್ಯಾಪಲ್ಲಿ ದೂರ್ಕೊಂಡ್ಬಿಟ್ಟೆ. ನೆಕ್ಸ್ಟ್ ಟ್ರಫಲ್ಸ್ ಅವರು ನನ್ನ ಅರ್ಧ ಗಂಟೆ ಕಾಯಿಸ್ಬಿಟ್ರು. ಇಲ್ಲಿ ನೋಡಿದ್ರೆ ಒಂದೊಂದು ಕೇಕು ಒಂದೊಂದು ಮುತ್ತು ತರ ಕಾಣ್ತಾ ಇತ್ತು ನನಗೆ. ಒಂದೊಂದು ಮುತ್ತು ಕಡೆ. ಈ ಆರ್ಡರ್ ನೋಡಿದ್ರೆ ಆಫೀಸಲ್ಲಿ ಡ್ರಾಪ್ ಮಾಡೋದಿತ್ತು. ನನ್ನ ಮೈಂಡಲ್ಲಿ ಒಂದೇ ಥಿಂಕ್ ಬರ್ತಾ ಇತ್ತು, ನಾವು ಕೂಡ ಚೆನ್ನಾಗಿ ಓದ್ಬಿಟ್ಟು ಇಂಥ ಆಫೀಸಲ್ಲಿ ಕೆಲಸ ಮಾಡ್ಬೋದಲ್ಲ ಅಂತ. ಇದೇ ಆರ್ಡರ್ ನೋಡಿ ಗೈಸ್, ನನಗೆ ಯಾವತ್ತು 3 ಆರ್ಡರ್ ಬಿದ್ದಿರ್ಲಿಲ್ಲ ಇದುವರೆಗೂ. ನಿಮ್ಗಳಿಗೆ ಬಿದ್ದಿದ್ರೆ ಒಂದ್ಸಲ ಕಮೆಂಟ್ ಮಾಡಿ ನನಗೆ. 3 ಆರ್ಡರ್ನು ಪಿಕ್ ಮಾಡ್ಕೊಂಡ್ಬಿಟ್ಟು ನಾನು ಹೋಗ್ತಿರೋದ್ರೆ ಡ್ರಾಪ್ ಲೊಕೇಶನ್ ಕಡೆ. ಆದ್ರೆ ಸ್ವಿಗ್ಗಿ ಅವನು ನಂದ್ರಲ್ಲಿ 20 ರೂಪಾಯಿನ ತಿನ್ಬಿಟ್ಟಿದ್ದ. ಯಾಕಂದ್ರೆ ಗೈಸ್ ಸರ್ಜ್ ಇರೋದು 40 ರೂಪಾಯಿ. 3 ಆರ್ಡರ್ ಈಸ್ ಕೊಟ್ಟು 120 ಅಲ್ವಾ. ಅವ್ನು 100 ರೂಪಾಯಿ ಸರ್ಜ್ ಕೊಟ್ಟಿದ್ದ. ಅದನ್ನ ಡ್ರಾಪ್ ಮಾಡಾದ್ಮೇಲೆ ಒಳ್ಳೆ ಆರ್ಡರ್ಗಳು ಕೊಟ್ಟ ಗೈಸ್. ಎಲ್ಲ ನನ್ನ ಕೆಲಸ ಮುಗಿದ್ಮೇಲೆ ರಾಹುಲ್ ಫೋನ್ ಮಾಡಿದ್ದ, ಎಲ್ಲಾರ ಊಟಕ್ಕೆ ಹೋಗೋಣ ಅಂತ. ನಾನು ನಮ್ಮ ತಮ್ಮ ಎಲ್ಲ ಸೇರಿ ಹೋದ್ವಿ ಊಟಕ್ಕೆ. ನಾನು ರಾಹುಲ್ ಎಗ್ ರೈಸ್ ಆರ್ಡರ್ ಮಾಡಿದ್ವಿ. ನಮ್ಮ ತಮ್ಮ ದೋಸೆ ಆರ್ಡರ್ ಮಾಡ್ಬಿಟ್ಟು ತಿಂತಾ ಇದ್ದ. ನಮ್ದು ಎಗ್ ರೈಸ್ ರೆಡಿ ಆಗ್ಬಿಟ್ಟಿದ್ವಿ, ತಗೊಂಡ್ಬಿಟ್ವಿ, ತಿಂದಿ. ಮನೆಗೆ ಹೋಗುವಾಗ ರಾಹುಲ್ ಗಾಡಿ ನಾನು ಓಡಿಸ್ತಾ ಇದ್ದೆ. ಒಳ್ಳೆ ಫೀಲ್ ಬರ್ತಾ ಇತ್ತು ನನ್ಗಂತ. ರಾಹುಲ್ಗೆ ಬಾಯ್ ಅನ್ಬಿಟ್ಟು ನಾವು ನಮ್ಮ ತಮ್ಮ ಮನೆಗೆ ಬಂದು. ಬ್ಲಾಗ್ ಅಲ್ಲಿ ಸಿಗೋಣ ಗೈಸ್, ಬಾಯ್.